ಸಾಧಾರಣ ಕಾಲದ 12ನೆಯ ಮಂಗಳವಾರ. ಅರಸರುಗಳ 2ನೇ ಗ್ರಂಥದಿಂದ ವಾಚನ. ಸುಡಾನಿನ ರಾಜ ತಿರ್ಹಾಕನು ತನಗೆ ವಿರುದ್ಧವಾಗಿ ಹೊರಟಿದ್ದಾನೆಂಬ ಸುದ್ದಿ ಅಸಿರಿಯದ ಅರಸನಿಗೆ ಮುಟ್ಟಿತು. ಆಗ ಅವನು ಜುದೇಯದ ಅರಸನಾದ ಹಿಜ್ಕೀಯನಿಗೆ, ಜೆರುಸಲೇಮ್ ನನ್ನ ವಶವಾಗುವುದಿಲ್ಲವೆಂದು ನೀನು ನಂಬುವ ದೇವರು ನಿನಗೆ ಹೇಳಿ ನಿನ್ನನ್ನು ಮೋಸಗೊಳಿಸಬಹುದು. ಅಸಿರಿಯದ ಅರಸನು ಎಲ್ಲ ರಾಜ್ಯಗಳನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ದಾನೆಂಬ ಸಮಾಚಾರ ನಿನಗೆ ಮುಟ್ಟಿರಬೇಕು. ಹೀಗಿರುವಲ್ಲಿ ನೀನು ಮಾತ್ರ ತಪ್ಪಿಸಿಕೊಳ್ಳುವೆಯೋ ಎಂದು ಪತ್ರ ಬರೆದು ದೂತರ ಸಮೇತ ಕಳುಹಿಸಿದನು. ಹಿಜ್ಕೀಯನು ಆ ದೂತರು ತಂದ ಪತ್ರವನ್ನು ತೆಗೆದುಕೊಂಡು ಓದಿದ ನಂತರ ದೇವಾಲಯಕ್ಕೆ ಹೋಗಿ ಅದನ್ನು ಸರ್ವೇಶ್ವರ ಸ್ವಾಮಿಯ ಮುಂದೆ ತೆರೆದಿಟ್ಟು ಹೀಗೆಂದು ಪ್ರಾರ್ಥನೆ ಮಾಡಿದನು. ಇಸ್ರಾಯೇಲಿನ ದೇವರೇ, ಸರ್ವೇಶ್ವರ, ಕೆರೂಬಿಗಳ ಮೇಲೆ ಆಸೀನರೂಢರಾಗಿರುವವರೇ, ಎಲ್ಲ ಭೂರಾಜ್ಯಗಳನ್ನು ಆಳುವ ದೇವರು ನೀವೊಬ್ಬರೇ. ಭೂಪರಲೋಕಗಳನ್ನು ಉಂಟು ಮಾಡಿದವರು ನೀವೇ. ಸರ್ವೇಶ್ವರ, ಕಿವಿಗೊಟ್ಟು ಕೇಳು. ಸರ್ವೇಶ್ವರ, ಕಣ್ಣಿಟ್ಟು ನೋಡಿ. ಸನ್ಹೇರೀಬನು ಜೀವಸ್ವರೂಪ ದೇವರಾದ ನಿಮ್ಮನ್ನು ನಿಂದಿಸುವುದಕ್ಕಾಗಿ ಹೇಳಿ ಕಳುಹಿಸಿದ ಈ ಮಾತುಗಳನ್ನೆಲ್ಲ ಮನಸ್ಸಿಗೆ ತಂದುಕೊಳ್ಳಿ. ಸರ್ವೇಶ್ವರ, ಅಸಿರಿಯದ ರಾಜರು ಸಕಲ ರಾಷ್ಟ್ರಗಳನ್ನು ಹಾಗೂ ಅವರ ನಾಡುಗಳನ್ನು ಹಾಳು ಮಾಡಿದ್ದಾರೆ. ಅವರ ದೇವರುಗಳನ್ನು ಬೆಂಕಿಗೆ ಹಾಕಿದ್ದು ನಿಜ. ಅವು ದೇವರುಗಳಲ್ಲ, ಕೇವಲ ಮನುಷ್ಯರು ಕೆತ್ತಿದ ಕಲ್ಲು ಮರಗಳ ಬೊಂಬೆಗಳಷ್ಟೇ. ಆದುದರಿಂದಲೇ ಅವು ಅವರಿಂದ ಹಾಳಾದವು. ನಮ್ಮ ದೇವರಾದ ಸರ್ವೇಶ್ವರ ನೀವೇ ಏಕೈಕ ದೇವರು ಎಂಬುದನ್ನು ಭೂಮಿಯ ರಾಷ್ಟ್ರಗಳೆಲ್ಲವೂ ತಿಳಿದುಕೊಳ್ಳುವಂತೆ ನಮ್ಮನ್ನು ಈ ಅಸಿರಿಯನ ಕೈಯಿಂದ ಬಿಡಿಸಿರಿ. ಆಗ ಆಮೋಚನ ಮಗನಾದ ಯೆಶಾಯನು ಹಿಜ್ಕೀಯನಿಗೆ ಹೇಳಿ ಕಳುಹಿಸಿದ್ದೇನೆಂದರೆ, ಇಸ್ರಾಯೇಲಿನ ದೇವರಾದ ಸರ್ವೇಶ್ವರ ಸ್ವಾಮಿಯ ಈ ಮಾತುಗಳನ್ನು ಕೇಳು. ನೀನು ಅಸಿರಿಯದ ರಾಜನಾದ ಸನ್ಹೇರೀಬನ ವಿಷಯವಾಗಿ ಮಾಡಿದ ಬಿನ್ನಹಗಳು ಸರ್ವೇಶ್ವರ ಸ್ವಾಮಿಗೆ ಮುಟ್ಟಿವೆ. ಅವರು ಅವನನ್ನು ಕುರಿತು ಹೀಗೆಂದಿದ್ದಾರೆ: ನಿನ್ನನ್ನು ಪರಿಹಾಸ್ಯ ಮಾಡಿ ತಿರಸ್ಕರಿಸುತ್ತಿಹಳು ಕನ್ಯೆಯಾದ ಸಿಯೋನಿನ ಕುವರಿಯು. ನಿನ್ನ ಹಿಂದೆ ತಲೆಯಾಡಿಸಿ ಮುದಲಿಸುತ್ತಿಹಳು ಜೆರುಸಲೇಮಿನ ಆ ಕುವರಿಯು. ಅಳಿದುಳಿದವರು ಜೆರುಸಲೇಮಿನಲ್ಲಿ ಹರಡಿಕೊಳ್ಳುವರು, ಸಿಯೋನ್ ಪರ್ವತದಲ್ಲಿ ಅಭಿವೃದ್ಧಿಯಾಗುವರು. ಸರ್ವೇಶ್ವರ ಸ್ವಾಮಿಯ ಆಗ್ರಹವೇ ಇದನ್ನು ಸಾಧಿಸುವುದು. ಅಸಿರಿಯದ ಅರಸನನ್ನು ಕುರಿತು ಸರ್ವೇಶ್ವರ ಹೇಳಿರುವ ಮಾತಿದು: ಅವನು ಪಟ್ಟಣವನ್ನು ಸಮೀಪಿಸುವುದಿಲ್ಲ, ಅದರತ್ತ ಬಾಣವನ್ನೆಸೆಯುವುದಿಲ್ಲ, ಕವಚಧಾರಿಗಳನ್ನು ಕಳುಹಿಸುವುದಿಲ್ಲ, ಅದರ ಆಕ್ರಮಣಕ್ಕಾಗಿ ಮಣ್ಣು ದಿಬ್ಬಗಳನ್ನು ಎಬ್ಬಿಸುವುದಿಲ್ಲ. ಅವನು ಬಂದ ದಾರಿಯಿಂದಲೇ ಹಿಂದಿರುಗಿ ಹೋಗುವನು. ಈ ಪಟ್ಟಣಕ್ಕೆ ಕಾಲಿಡನು. ನನಗಾಗಿಯೂ ನನ್ನ ದಾಸ ದಾವೀದನಿಗಾಗಿಯೂ ಈ ಪಟ್ಟಣವನ್ನು ಉಳಿಸಿ ಕಾಪಾಡುವೆನು ಎಂದಿದ್ದಾರೆ. ಅದೇ ರಾತ್ರಿಯಲ್ಲಿ ಸರ್ವೇಶ್ವರ ಸ್ವಾಮಿಯ ದೂತನು ಹೊರಟು ಬಂದು ಅಸಿರಿಯ ಪಾಳೆಯಲ್ಲಿದ್ದ 185,000 ಮಂದಿ ಸೈನಿಕರನ್ನು ಮರಣಕ್ಕೆ ಈಡು ಮಾಡಿದನು. ಅಸಿರಿಯರು ಬೆಳಿಗ್ಗೆ ಎದ್ದು ನೋಡುವಾಗ ಪಾಳೆಯದ ತುಂಬಾ ಹೆಣಗಳು ಇದ್ದುವು. ಆದುದರಿಂದ ಅಸಿರಿಯರ ಅರಸನಾದ ಸನ್ಹೇರೀಬನು ಹಿಂದಿರುಗಿದನು. ನಿನೆವೆ ಪಟ್ಟಣಕ್ಕೆ ಹೋಗಿ ಅಲ್ಲೇ ವಾಸಿಸಿದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ನಿನ್ನಚಲ ಪ್ರೀತಿಯನ್ನು ದೇವ ಸ್ಮರಿಸುವೆವು. ಸರ್ವಸ್ತುತಿಗೆ ಪಾತ್ರ ಪ್ರಭುವು ಪರಮೋನ್ನತ. ದೇವನಗರದಲ್ಲಿ ಆತನ ಪವಿತ್ರ ಪರ್ವತ, ಎತ್ತರದಲ್ಲಿ ಸುಂದರ, ಉತ್ತರದಲ್ಲಿ ಸಿಯೋನ್ ಶಿಖರ, ಆನಂದದಾಯಕ ರಾಜಾದಿರಾಜನ ಆ ನಗರ. ಶ್ಲೋಕ. ನಿನ್ನಚಲ ಪ್ರೀತಿಯನ್ನು ದೇವ ಸ್ಮರಿಸುವೆವು. ಅದರ ಕೋಟೆ ಕೊತ್ತಲಗಳ ನಡುವೆ ದೇವನು ತಾನೇ ಸುಭದ್ರ ದುರ್ಗವೆಂದು ತೋರಿಹನು. ನಿನ್ನಚಲ ಪ್ರೀತಿಯನ್ನು ದೇವ ಸ್ಮರಿಸುವೆವು. ನಿನ್ನ ಮಹಾದಾಲಯದೊಳು ಅದನ್ನು ಧ್ಯಾನಿಸುವೆವು. ನಿನ್ನ ನಾಮದಂತೆ ನಿನ್ನ ಹೊಗಳಿಕೆ ಮುಟ್ಟುತ್ತದೆ ಜಗದ ಎಲ್ಲೆ ಎಲ್ಲೆಗೆ. ಶ್ಲೋಕ. ನಿನ್ನಚಲ ಪ್ರೀತಿಯನ್ನು ದೇವ ಸ್ಮರಿಸುವೆವು. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಪಿತನೇ, ಇವರನ್ನು ಸತ್ಯಸಂಧರನ್ನಾಗಿಸಿ ನಿಮ್ಮ ಸೇವೆಗೆ ಮೀಸಲಾಗಿಡಿ. ನಿಮ್ಮ ಮಾತೇ ಸತ್ಯ. ಹಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ.
ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಪವಿತ್ರವಾದುದನ್ನು ನಾಯಿಗಳಿಗೆ ಹಾಕಬೇಡಿ, ಅವು ನಿಮ್ಮ ಮೇಲೆ ತಿರುಗಿ ಬಿದ್ದು ನಿಮ್ಮನ್ನು ಸೀಳಿಬಿಟ್ಟಾವು. ಮುತ್ತುಗಳನ್ನು ಹಂದಿಗಳ ಮುಂದೆ ಚೆಲ್ಲಬೇಡಿ, ಅವು ಆ ಮುತ್ತುಗಳನ್ನು ಕಾಲಿನಿಂದ ತುಳಿದು ಹಾಕಿಯಾವು. ಜನರು ನಿಮಗೆ ಏನೇನು ಮಾಡಬೇಕೆಂದು ನೀವು ಅಪೇಕ್ಷಿಸುತ್ತೀರೋ ಅದನ್ನೇ ನೀವು ಅವರಿಗೆ ಮಾಡಿ. ಧರ್ಮಶಾಸ್ತ್ರದ ಹಾಗೂ ಪ್ರವಾದನೆಗಳ ಸಾರ ಇದೆ. ಕಿರಿದಾದ ಬಾಗಿಲಿನಿಂದಲೇ ಒಳಕ್ಕೆ ಹೋಗಿರಿ, ಏಕೆಂದರೆ ವಿನಾಶಕ್ಕೆ ಒಯ್ಯುವ ಬಾಗಿಲು ಹಿರಿದು, ಅದರ ಮಾರ್ಗ ಸರಾಗ, ಅದನ್ನು ಹಿಡಿಯುವವರು ಅನೇಕರು. ಅಮರ ಜೀವಕ್ಕೆ ಕೊಂಡೊಯ್ಯುವ ಮಾರ್ಗ ದುರ್ಭರ, ಅದರ ಬಾಗಿಲು ಕಿರಿದು, ಅದನ್ನು ಗುರುತಿಸುವವರು ಕೆಲವರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಆಶ್ರಯ ಬೇಡುವೆ. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಎನ್ನಲಿ ನೀ ನೆಲೆಸು, ನನ್ನ ಬಾಳನು ನೀ ಹರಸು. ನೀ ತೋರುವ ದಾರಿಯಲಿ ನನ್ನ ಕೈ ಹಿಡಿದು ನೀ ನಡೆಸು. ನನ್ನ ಕೈ ಹಿಡಿದು ನೀ ನಡೆಸು. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಪಾವನ ರೊಟ್ಟಿಯಲಿ ಆ ನಿನ್ನ ರೂಪ ಕಂಡೇ, ಪವಿತ್ರ ಪಾತ್ರೆಯಲಿ ನಿನ್ನಯ ರಕ್ತ ಕಂಡೇ. ಪಾವನ ರೊಟ್ಟಿಯಲಿ ಆ ನಿನ್ನ ರೂಪ ಕಂಡೇ, ಪವಿತ್ರ ಪಾತ್ರೆಯಲಿ ನಿನ್ನಯ ರಕ್ತ ಕಂಡೇ. ನಿನ್ನನ್ನು ಭುಜಿಸುವ ಎಲ್ಲರ ಮನದಲ್ಲಿ ಯೇಸುವೆ ನೀ ನೆಲೆಸು. ನನ್ನ ಯೇಸುವೆ ನೀ ನೆಲೆಸು. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಎನ್ನಲಿ ನೀ ನೆಲೆಸು, ನನ್ನ ಬಾಳನು ನೀ ಹರಸು. ನೀ ತೋರುವ ದಾರಿಯಲಿ ನನ್ನ ಕೈ ಹಿಡಿದು ನೀ ನಡೆಸು. ನನ್ನ ಕೈ ಹಿಡಿದು ನೀ ನಡೆಸು. ಮುಸುಕಿದ ಕತ್ತಲನು ಬೆಳಗಿಸು ಹೇ ದೇವನೇ. ನಿನ್ನನ್ನು ಕಾಣದೆ ನಾ ಹುಡುಕಿದೆ ಬಾ ದೇವನೇ. ಮುಸುಕಿದ ಕತ್ತಲನು ಬೆಳಗಿಸು ಹೇ ದೇವನೇ. ನಿನ್ನನ್ನು ಕಾಣದೆ ನಾ ಹುಡುಕಿದೆ ಬಾ ದೇವನೇ. ಕರುಣೆಯ ಕರ್ತನೆ ಬಂದು ನಿ ಬೆಳಗು ಬಾಳಿನ ಹಾದಿಯನು. ನನ್ನ ಬಾಳಿನ ಹಾದಿಯನು. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಹೃದಯ ತುಂಬಿನ ಹಾಡುವೆ, ನಿನ್ನಯ ಆಶ್ರಯ ಬೇಡುವೆ. ಎನ್ನಲಿ ನೀ ನೆಲೆಸು, ನನ್ನ ಬಾಳನು ನೀ ಹರಸು. ನೀ ತೋರುವ ದಾರಿಯಲಿ ನನ್ನ ಕೈ ಹಿಡಿದು ನೀ ನಡೆಸು. ನನ್ನ ಕೈ ಹಿಡಿದು ನೀ ನಡೆಸು.
ನೆಲೆಸಿದೆ ದೇವ ನಿನ್ನಯ ಒಲವು ಪೂರ್ಣ ಪ್ರೇಮದಿ ಮಿಡಿದಿದೆ ದೇವ ಹೃದಯವು ದಿನ ದಿನವೂ ಎನ್ನಂತರಂಗದಿ ನೆಲೆಸಿದೆ ದೇವ ನಿನ್ನಯ ಒಲವು ಪೂರ್ಣ ಪ್ರೇಮದಿ ಮಿಡಿದಿದೆ ದೇವ ಹೃದಯವು ದಿನ ದಿನವೂ ಬಾ ಪ್ರಿಯ ಯೇಸುವೆ ಬಾ, ಎನ್ನಾತ್ಮದಿ ನೆಲೆಸಲು ಬಾ. ಬಾ ಪ್ರಿಯ ಯೇಸುವೆ ಬಾ, ಎನ್ನಾತ್ಮದಿ ನೆಲೆಸಲು ಬಾ. ನೀನಾಗಿರುವೆ ಎನ್ನಯ ಜೀವದ ಚಿಲುಮೆ ನಾನಾಗಿರುವೆ ನಿನ್ನಯ ಧ್ಯಾನದ ಒಲುಮೆ ನೀನಾಗಿರುವೆ ಎನ್ನಯ ಜೀವದ ಚಿಲುಮೆ ನಾನಾಗಿರುವೆ ನಿನ್ನಯ ಧ್ಯಾನದ ಒಲುಮೆ ಚಿಮ್ಮಿಸು ಸ್ಫೂರ್ತಿಯ ಚೇತನ ಎನ್ನಲಿ ಹೊಮ್ಮಿಸು ಚೈತನ್ಯದ ಕಾರಂಜಿ ಮನದಲ್ಲಿ ಎನ್ನಂತರಂಗದಿ ನೆಲೆಸಿದೆ ದೇವ ನಿನ್ನಯ ಒಲವು ಪೂರ್ಣ ಪ್ರೇಮದಿ ಮಿಡಿದಿದೆ ದೇವ ಹೃದಯವು ದಿನ ದಿನವೂ ಬಾ ಪ್ರಿಯ ಯೇಸುವೆ ಬಾ, ಎನ್ನಾತ್ಮದಿ ನೆಲೆಸಲು ಬಾ. ಬಾ ಪ್ರಿಯ ಯೇಸುವೆ ಬಾ, ಎನ್ನಾತ್ಮದಿ ನೆಲೆಸಲು ಬಾ. ತಲ್ಲಣಗೊಂಡಿರುವ ಎನ್ನ ಮನವ ಪಾಲಿಸು ಸ್ವಾರ್ಥದ ಬದುಕ ನನ್ನಿಂದ ಮರೆಯಾಗಿಸು ತಲ್ಲಣಗೊಂಡಿರುವ ಎನ್ನ ಮನವ ಪಾಲಿಸು ಸ್ವಾರ್ಥದ ಬದುಕ ನನ್ನಿಂದ ಮರೆಯಾಗಿಸು ಈ ಜೀವ ಎಂದೆಂದಿಗೂ ನೆಲೆಸಲಿ ನಿನ್ನಲಿ ಪ್ರೀತಿಯ ಹಣತೆಯು ಬೆಳಗಲಿ ಎನ್ನ